औज़ु बिल्लाहि मिनश शैतान रजीम, बिस्मिल्लाहिर रहमान रहीम, नाबुदून सल्ली अला रसूल करीम, अम्मा बाद। मैं सबसे पहले अल्लाह ताला ने हमारे इस एमएलए इलेक्शन की कामयाबी होगी, हम लोग जो चाहते थे तजीम होले वो हो गया अल्हम्दुलिल्लाह। और इसके बाद मैं मंगल वैद्या को मुबारकबाद देता हूँ, एमएलए उसको भी बड़ी अक्सरियत से भारी मतदान से उसकी कामयाबी हुई, उसकी कामयाबी यानी हमारी कामयाबी हुई, इसका बहुत बड़ा पाल हमारा है तंजीम का। और तंजीम के पूरे हमारे एग्जीक्यूटिव मेंबर, हमारे ऑफिस बेरर और हमारे जितने भी लोग उसके पीछे काम किए हैं, उन सबों का भी मैं अलग अलग से शुक्रिया अदा करता हूं आपके माध्यम से, क्योंकि उन्होंने बहुत रात दिन काम किया है। यहाँ पे हमारे नाराज के लोग, हमारे इंडियन जमाते INF के लोग और दुबई के लोग, सऊदीया के लोग, सब लोग आए थे इलेक्शन में, बढ़ चढ़ कर बहुत हिस्सा लिया था उन्होंने। हमें बहुत खुशी भी है कि हमारा जो जजमेंट लेने से पहले हमारे पॉलिटिकल कन्वीनर हमारे इमरान भाई और हमारे अतिकुरहमान अजीज़ुर्रहमान साहब पूरे खेड़े में जाके उसका जायज़ा भी लिया था उन्होंने। बहुत ऐसे बैठ के कुछ हम लोग जजमेंट नहीं लिए, तो बहुत पूरे गांव में घूम के पूरे अक्सरियत क्या हमको हमारा वोट डालने वाला कैंडिडेट जीता या नहीं उसके पीछे बहुत भागन भागी हुई। आखिर में हमारे सदारत में एक मीटिंग होगी, उसको फाइनल हम लोग रूप दे के फैसला हो गया, तो अल्हम्दुलिल्लाह उसके ऊपर कामयाबी हुई, बहुत ही खुशी हो रही है हमको। इंशाल्लाह हमें अल्लाह से उम्मीद है कि अल्लाह ताला आगे हमारे साथ काम, अगले 2-3 साल हमारे बहुत मुश्किल गुजरे थे, जबकि कांग्रेस और JDS मिलकर सरकार बनाई थी, फिर भी 14 विधायकों ने कांग्रेस छोड़ के ऑपरेशन कमल पे BJP के साथ गया, फिर उन्होंने राजीनामा दे के दोबारा इलेक्शन लड़ के उन्होंने BJP में चुन के आ गया, पर गवर्नमेंट नीचे गिर गई। अल्हम्दुलिल्लाह ऐसा मौका नहीं हो जाएगा, ये सिंगल गवर्नमेंट हो जाएगी कांग्रेस की, हमें अल्लाह से उम्मीद है। तो कर्नाटक में अच्छा मौका मिलेगा काम करने कांग्रेस के लिए, तो हम सब मिल के इंशाल्लाह हमारे MLA को हम साथ में लेके इंशाल्लाह काम करेंगे, और हमारे गाँव की तरक्की और बहुत सारे काम हमारे पेंडिंग है, बहुत सारे म्यूनसिपलिटी का और दूसरे काम हमारे सब साथ में, इंशाल्लाह हमें अल्लाह से उम्मीद है कि MLA हम सब मिलके MLA के साथ साथ देंगे और काम करेंगे, यही हमारी बात थी। और आखिरी बात यह है कि अभी मंगल वैद्या कुमटा से निकल रहे हैं और लोग उनका इस्तकबाल कर रहे हैं पूरा मन की मुर्डेश्वर हर जगह, तो भटकल में भी आके बहुत सारे लोग उनके लिए भी अभी सर्कल में उनका इंतजार कर रहे हैं। मैं हमारे आवाम को, पूरे आवाम को मैं यही गुजारिश करूँगा, शांति से काम लें और जोश के साथ होश से काम लें, और कोई ऐसी घटना ना हो कि हमारे कुछ प्रॉब्लम हो जाए तो लॉ एंड ऑर्डर हमें हाथ में पकड़ने का ऐसा मौका मत दीजिए। इंशाल्लाह सब मिलके इंशाल्लाह उसका जो जुलूस निकलेगा तो उसको लोग जाएंगे और उसको ज्यादा ये करके हमारे इसमें हिस्सा लेके कुछ दूसरा मौका मत दीजिए, क्योंकि हम रिक्वेस्ट कर रहे हैं पूरे आवाम को शांति से और अमन से ये मामला होने दो। आज का एक दिन हमारे लिए बहुत टेंशन दिन है, क्योंकि खुशी के उसमें इसमें मामला दूसरा भी होता है, तो हम लोग इंशाल्लाह संभल के काम करेंगे और आइंदा हम लोग जो कुछ काम करेंगे हमारे इंतजाम मिला के इंशाल्लाह हम लोग फुल प्लान से इंशाल्लाह काम करेंगे, यही मेरी इच्छा है। और आपसे यही गुजारिश है कि शांत और अमन से हम लोग रहेंगे और पूरे कौमों के साथ। मैं यार एक बात, पूरे भटकल के वासियों को, पूरे समाज के लोगों को मैं मुबारकबाद देता हूं, और हमारे MLA साहब को भी और एक बार फिर एक बार धन्यवाद देते हुए मेरी बात को मैं खत्म। इवत्तिन यावदु जनरु तीर्पन्नु कोट्टिदारे इदु प्रजाप्रभुत्वक्के ओंदु ओळ्ळेय ओंदु संदेश, याकेंद्रे ಸಮಾಜದಲ್ಲಿ ಅಸಮಾನತೆಯನ್ನು ಹೊಂದಿರುವ ಪಾರ್ಟಿಯನ್ನು ಜನರು ಬದಿಗೆ ಹಾಕಿ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿ ಗೆಲುವನ್ನು ಕೊಟ್ಟಿದ್ದಾರೆ ಅದೇ ವಿಷಯ ಇದೇ ವಿಷಯದಲ್ಲಿ ನಾವು ಕಾಂಗ್ರೆಸ್ ಪಾರ್ಟಿಯ ಮುಖಂಡತ್ರ ಕೇಳಿಕೊಳ್ಳುವುದು ಏನಂದ್ರೆ ತಾವು ಯಾವುದೆಲ್ಲ ಪ್ರಾಮಿಸಸ್ ಗಳನ್ನು ಜನರ ಮುಂದೆ ಇಟ್ಟಿದ್ದಾರೆ ಅದರನ್ನು ಪೂರ್ತಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅದೇ ರೀತಿಯಲ್ಲಿ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಮತ್ತು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಹೋಗಲಿಕ್ಕೆ ಏನೆಲ್ಲ ಮಾಡಬೇಕು ತಾವು ಮಾಡ್ತಿರಂತ ನಾವು ತಮಗೆ ಸಪೋರ್ಟ್ ಕೊಟ್ಟಿದ್ದೀವಿ ಅದೇ ರೀತಿಯಲ್ಲಿ ದೇಶದ ಉಜ್ವಲ ಭವಿಷ್ಯವನ್ನು ಈ ಒಂದು ಚುನಾವಣೆಯಿಂದ ನಮಗೆ ಕಾಣಲಿಕ್ಕೆ ಬರ್ತಾ ಉಂಟು ಯಾಕೆಂದರೆ ಈ ಒಂದು ಚುನಾವಣೆ ನಮ್ಮ ದೇಶದ ಭವಿಷ್ಯದ ರಾಜಕೀಯವನ್ನು ಒಂದು ರೀತಿಯಲ್ಲಿ ಪರಿಣಾಮಕಾರಿಯಾಗಬಹುದು ಅಂತ ನಾವು ಮಜ್ಲಿಸ್ ಇಸ್ಲಾಮ ತಂಜೀಮತಿಯಿಂದ ಕೇಳಲಿಕ್ಕೆ ಬಯಸ್ತಾ ಇದ್ದೀವಿ ಈಗ ಭಟ್ಕಳದಲ್ಲಿ ತಂಜೀಮ್ನ ಒಂದು ನಿರ್ಣಯವೇ ಬಹಳಷ್ಟು ಹೆಚ್ಚಿನ ಮತಗಳ ಅಂತರದಿಂದ ಮಂಗಳ ವಿದ್ಯಾರ್ಥಿಗಳಿಗೆ ಗೆಲ್ಲಿಸುವಂತಹ ಕಾರಣ ಆಯಿತು
ಹಿನ್ನೆಲೆಯಲ್ಲಿ ನಿಮ್ಮ ಪ್ರತಿಕ್ರಿಯೆಯನ್ನು ನೀವೇನು ಬಯಸ್ತಾ ಇದ್ದೀರಾ ನಿಮ್ಮ ಈ ಶಾಸಕರಿಂದ? ನೋಡಿ, ನಮ್ಮ ನಿನ್ನೆ ನಮ್ಮ ನಾವು ಯಾವ ಕ್ಯಾಂಡಿಡೇಟ್ಗೆ ಬೆಂಬಲ ಕೊಟ್ಟಿದ್ದೀವಿ ಆ ಕ್ಯಾಂಡಿಡೇಟ್ ನಮ್ಮ ಒಂದು 38,000 ಪ್ಲಸ್ ಓಟ್ಸ್ ಅನ್ನು ಒಂದೇ ಕಡೆ ನಾವು ಹಾಕಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಈ ಬೆಲ್ಟಲ್ಲಿ ನಮ್ಮ ಕ್ಯಾಂಡಿಡೇಟು ಒಳ್ಳೆಯ ಮಾರ್ಜಿನಿಂದ 30,000 ಪ್ಲಸ್ ವೋಟರ್ಸಿಂದ ಗೆಲುವನ್ನು ಸಿಕ್ಕಿದೆ. ಅದೇ ರೀತಿಯಲ್ಲಿ ನಾವು ಕಾಂಗ್ರೆಸ್ ಹೈಕಮಾಂಡಿಂದ ಕೇಳ್ಕೊಳ್ಳೋದೇನೆಂದರೆ ನಮ್ಮ ಶಾಸಕರಿಗೆ ಅವರು ಈ ಬಾರಿ ಉಸ್ತುವಾರಿಯನ್ನು ಅವರಿಗೆ ಕೊಡಬೇಕು. ಅದೇ ರೀತಿಯಲ್ಲಿ ನಮ್ಮ ಪ್ರದೇಶದಲ್ಲಿ ಭಟ್ಕಳ ಉನ್ನಾವರ ಪ್ರದೇಶದಲ್ಲಿ ಉನ್ನತವಾಗಿ ಕೆಲಸ ಆಗಬೇಕು ಮತ್ತು ನಮ್ಮ ಪ್ರದೇಶವು ಒಳ್ಳೆ ರೀತಿಯಲ್ಲಿ ಡೆವಲಪ್ ಆಗಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಔಜು ಬಿಲ್ಲಾಹಿ ಮಿನ ಶೈತಾನ್ ರಜೀಮ್. ಬಿಸ್ಮಿಲ್ಲಾಹಿ ರಹಮಾನ್ ರಹೀಮ್. ನಹ್ಮದು ವ ನುಸಲ್ಲಿ ಅಲಾ ರಸೂಲ್ ಕರೀಮ್. ಅಮ್ಮಾಬಾದ್. ಅಲ್ಹಮ್ದುಲಿಲ್ಲಾ, ಆಜ್ ಕಿ ಜೀತ್ ಪರ್ ಸಬ್ಸೆ ಪೆಹಲೇ ಮೈಂ ಮಜ್ಲಿಸ್ ಇಸ್ಲಾಹ್ ತನ್ಜೀಮ್ ಸಬ್ಸೆ ಪೆಹಲೇ ಅಲ್ಲಾಹ ರಬ್ಬುಲ್ ಇಜ್ಜತ್ ಕಾ ಶುಕ್ರ ಅದಾ ಕರ್ತಿ ಹೈ ಔರ್ ಉಸ್ಕೇ ಲಿಯೇ ಶುಕ್ರ ಕೆ ತೌರ್ ಪರ್ ಅವಾಮ್ ಕೆ ಪಾಸ್ ಉಸ್ಕೆ ಬಾದ್ ಮೈಂ ತಮಾಮ್ ಅವಾಮ್ ಕಾ ಶುಕ್ರ ಅದಾ ಕರ್ತಾ ಹೂಂ ಕೆ ಉನ್ಹೋನೆ ಸಿಯಾಸಿ ಪೆನಲ್ ಔರ್ ಮಜ್ಲಿಸ್ ಇಸ್ಲಾಹ್ ತನ್ಜೀಮ್ ಕಿ ಜೊ ಹಿಕ್ಮತ್ ಅಮಲಿ ಇಖ್ತಿಯಾರ್ ಕೀ ಥಿ ಉಸ್ಕೆ ಊಪರ್ ಉನ್ಹೋನೆ ಹಮಾರಾ ಬಹುತ್ ಸಾಥ್ ದಿಯಾ. ಇಸ್ಕೆ ಲಿಯೇ ಮೈಂ ತಮಾಮ್ ಅವಾಮ್ ಕಾ ಶುಕ್ರ ಅದಾ ಕರ್ತಾ ಹೂಂ, ಖಾಸ್ ತೌರ್ ಪರ್ ಮಜ್ಲಿಸ್ ಹಮಾರಿ ಮಜ್ಲಿಸ್ ಇಂತಜಾಮಿಯಾ ಕಾ ಔರ್ ಸಿಯಾಸಿ ಪೆನಲ್ ಕಿ ಜಿತ್ನೆ ಭಿ ಹಮಾರಿ ಮೆಂಬರ್ಸ್ ಹೈ ಉನ್ಹೋನೆ ತಕರೀಬನ್ 20 ಸೆ 25 ಸೆ ಜ್ಯಾದಾ ಮೀಟಿಂಗೋ ಮೇ ಹಿಸ್ಸಾ ಲೇಕರ್ ಜೊ ಜೊ ಹಿಕ್ಮತ್ ಅಮಲಿ ಹಮ್ ಲೋಗೋ ನೇ ತಯಾರ್ ಕೀ ಥಿ ತೊ ಹಮಾರೆ ಪೆನಲ್ ನೇ ಹಮ್ಕೋ ಬಹುತ್ ಪೂರಾ ಸಾಥ್ ದಿಯಾ. ಇಸಿ ತರಹ ಹಮಾರೆ ಮಜ್ಲಿಸ್ ಇಸ್ಲಾಹ್ ತನ್ಜೀಮ್ ಕೆ ಅಹ್ದೇದಾರನ್ ಕಾ ಭಿ ಶುಕ್ರ ಅದಾ ಕರ್ತಾ ಹೂಂ. ಉಸ್ಕೆ ಸಾಥ್ ಸಾಥ್ ಹಮಾರೆ ಉಲಮಾ ಇಕ್ರಾಮ್ ಕಾ ಇಸ್ ಇಲೆಕ್ಷನ್ ಮೇ ಆಖರಿ ವಕ್ತ ಮೇ ಬಹುತ್ ಸಾಥ್ ದಿಯಾ ಔರ್ ಅವಾಮ್ ಕೋ ವೋಟಿಂಗ್ ಕೆಲೇ ಉಭಾರನೆ ಕೆಲೇ ಉನ್ಹೋನೆ ಹಮಾರಾ ಬಹುತ್ ಸಪೋರ್ಟ್ ಕಿಯಾ ಉನ್ಕಾ ಭಿ ಶುಕ್ರ ಅದಾ ಕರ್ತಾ ಹೂಂ. ಇಸಿ ತರಹ ಫೆಡರೇಷನ್ ಭಟ್ಕಲ್ ಮುಸ್ಲಿಮ್ ಯೂತ್ ಫೆಡರೇಷನ್ ಔರ್ ಉಸ್ಕೆ ತಮಾಮ್ ಜುಮ್ಲಾ ಸ್ಪೋರ್ಟ್ಸ್ ಸೆಂಟರ್ಸ್ ಕೆ ತಮಾಮ್ ನೌಜವಾನೋ ಕಾ ಕಿ ಇಸ್ ಮರ್ತಾ ಉನ್ಹೋನೆ ತಕರೀಬನ್ 4-5 ದಿನ ಪೆಹಲೇ ಅಪ್ನಾ ಕಾಮ್ ಅಪ್ನೆ ವೋಟಿಂಗ್ ಕೆಲೇ ಜೊ ಪ್ಲಾನಿಂಗ್ ಉನ್ಕೋ ಬತಾಯಿ ಗಯಿ ಥಿ ಉನ್ಹೋನೆ ದಿನ ರಾತ್ ದೇಖ್ ಕರ್ಕೆ ವೋಟ್ ಜ್ಯಾದಾ ಸೆ ಜ್ಯಾದಾ ಪೋಲ್ ಕರ್ನೆ ಕೆಲೇ ಜೊ ಉನ್ಕೋ ಉಭಾರಾ ಗಯಾ ಥಾ ಉಸ್ಕೆ ಊಪರ್ ಅಮಲ್ ಕಿಯಾ ಔರ್ ಉನ್ ಲೋಗೋ ನೇ ಜ್ಯಾದಾ ಸೆ ಜ್ಯಾದಾ ಪೋಲಿಂಗ್ ಕಿ ಮೈಂ ಇಸ್ಕೆ ಲಿಯೇ ತಮಾಮ್ ಸ್ಪೋರ್ಟ್ಸ್ ಸೆಂಟರೋ ಕೆ ತಮಾಮ್ ನೌಜವಾನೋ ಕಾ ಶುಕ್ರ ಅದಾ ಕರ್ತಾ ಹೂಂ ಔರ್ ಯೇ ಉಮೀದ್ ಕರ್ತಾ ಹೂಂ ಕಿ ಇನ್ಶಾಅಲ್ಲಾ ಇಸಿ ತರಹ ವೊ ಆಯಿಂದಾ ಭಿ ತನ್ಜೀಮ್ ಕಾ ಸಾಥ್ ದೇಂಗೇ. ಇಸಿ ತರಹ ಹಮಾರೇ ಅಂದ್ರೂನೇ ಹಿಂದ್ ಕಿ ಜಮಾತೋ ಕಾ ಕೆ ಉನ್ಹೋನೆ ಬಸ್ಸೋ ಕೆ ಬಸ್ಸೇ ಮುಹಯ್ಯಾ ಕರ್ಕೆ ಯಹಾಂ ಪರ್ ಲೋಗೋ ಕೋ ವೋಟಿಂಗ್ ಕರ್ನೆ ಕೆ ಲಿಯೇ ಯಹಾಂ ಪರ್ ಹಮಾರೆ ಭಟ್ಕಲ್ ಮೇ ಯಹಾಂ ಪರ್ ಲೇಕೆ ಆಯೇ. ಇಸ್ಕೆ ಲಿಯೇ ಅಂದ್ರೂನೇ ಹಿಂದ್ ಕಿ ಜಮಾತೋ ಕಾ ಭಿ ಶುಕ್ರ ಅದಾ ಕರ್ತಾ ಹೂಂ ಔರ್ ಇಸಿ ತರಹ ಬೇರೂನೇ ಹಿಂದ್ ಜಮಾತೋ ಕಾ ಭಿ ಶುಕ್ರ ಅದಾ ಕರ್ತಾ ಹೂಂ. ಸಾಥ್ ಹಿ ಸಾಥ್ ಹಮಾರಿ ಶರಾವತಿ ಯಹಾಂ ಸೆ ಲೇಕರ್ ಶರಾವತಿ ಕಿ ಜಿತ್ನಿ ಜಮಾತೆ ಹೈ ಉನ್ ಜಮಾತೋ ಕಾ ಭಿ ಶುಕ್ರ ಅದಾ ಕರ್ತಾ ಹೂಂ. ಖಾಸ್ ತೌರ್ ಪರ್ ಮನ್ ಕಿ ಜಮಾತ್ ಔರ್ ಮುರ್ಡೇಶ್ವರ್ ಜಮಾತ್ ಉನ್ಕಾ ಭಿ ಖಾಸ್ ತೌರ್ ಪರ್ ಶುಕ್ರ ಅದಾ ಕರ್ತಾ ಹೂಂ ಕಿ ಉನ್ಹೋನೆ ತನ್ಜೀಮ್ ಕಾ ಭರ್ಪೂರ್ ಸಾಥ್ ದಿಯಾ. ಇಸಿ ತರಹ ಮೀಡಿಯಾ ಹಜರಾತ್ ಕಿ ಜಿತ್ನೆ ಭಿ ಮೀಡಿಯಾ ಹಜರಾತ್ ಹೈ ತನ್ಜೀಮ್ ಕಿ ತರಫ್ ಸೆ ಆಖರಿ ವಕ್ತ ತಕ್ ಉನ್ಹೋನೆ ತನ್ಜೀಮ್ ಕಾ ಸಾಥ್ ದಿಯಾ ಔರ್ ಹಮಾರಾ ಹಮಾರಾ ಹಮ್ ಲೋಗೋ ನೇ ಜೊ ಹಿಕ್ಮತ್ ಅಮಲಿ ಬನಾಯಿ ಥಿ ಉಸ್ಕೊ ಲೀಕ್ ಹೋನೆ ಸೆ ಬಚಾನೆ ಕೆ ಲಿಯೇ ಉನ್ಕಾ ಭಿ ಬಹುತ್ ಬಡಾ ರೋಲ್ ರಹಾ ಹೈ ತಮಾಮ್ ಮೀಡಿಯಾ ವಾಲೋ ಕಾ ಕನ್ನಡ ಮೀಡಿಯಾ ಕಾ ಉರ್ದು ಮೀಡಿಯಾ ಕಾ ತಮಾಮ್ ಮೀಡಿಯಾ ಕಾ ಭಿ ಶುಕ್ರ ಅದಾ ಕರ್ತಾ ಹೂಂ. ಇಸಿ ತರಹ ವಾಟ್ಸಾಪ್ ಕೆ ಜೊ ಎಡ್ಮಿನ್ ಸಾಹಬಾನ್ ಹೈ ಉನ್ಕಾ ಭಿ ಶುಕ್ರ ಅದಾ ಕರ್ತಾ ಹೂಂ ಕಿ ಉನ್ಹೋನೆ ತನ್ಜೀಮ್ ಕೆ ಇಸ್ ಮಾಮಲೆ ಮೇ ಉನ್ಹೋನೆ ಬಹುತ್ ಹಮಾರಾ ಸಾಥ್ ದಿಯಾ. ಸಾಥ್ ಹಿ ಸಾಥ್ ಹಮಾರಿ ತಮಾಮ್ ಔರತೋ ಕಾ ಕಿ ಇಸ್ ಮರ್ತಬಾ ಮರ್ದ್ ತೋ ಜ್ಯಾದಾ ಯಹಾಂ ಪರ್ ರಹತೆ ನಹೀ ಹೈ ಲೇಕಿನ್ ಔರತೆ ಜ್ಯಾದಾ ರಹತಿ ಹೈ ಔರತೆ ಭಿ ಇಸ್ ಮರ್ತಬಾ ಬಹುತ್ ಜ್ಯಾದಾ ಮೈದಾನ್ ಮೇ ಆಕರ್ ಉನ್ಹೋನೆ ಅಪ್ನಾ ವೋಟ್ ಕಾ ಇಸ್ತೇಮಾಲ್ ಕಿಯಾ ಔರ್ ಖಾಸ್ ತೌರ್ ಪರ್ ಬೂಢಿ ಔರತೆ ವಗೈರಾ ಉನ್ಕೆ ಅಂದರ್ ಭಿ ಜೋಶ್ ಪಾಯಾ ಜಾತಾ ಥಾ ಔರ್ ತನ್ಜೀಮ್ ಕೆ ಕ್ಯಾಂಡಿಡೇಟ್ ಕೋ ಜಿತಾನೆ ಕೆ ಲಿಯೇ ಉನ್ಕಾ ಭಿ ಬಹುತ್ ಭರ್ಪೂರ್ ಸಾಥ್ ರಹಾ ಮೈಂ ಉನ್ಕಾ ಭಿ ಶುಕ್ರ ಅದಾ ಕರ್ತಾ ಹೂಂ. ಔರ್ ಉಸ್ ಸಾಥ್ ಹಿ ಸಾಥ್ ಫಿರ್ ತಮಾಮ್ ಜಿತ್ನೆ ಭಿ ಲೋಗೋ ನೇ ಇಸ್ ಫೈಸಲೆ ಕೋ ಕಾಮಯಾಬ್ ಬನಾನೆ ಕೆ ಲಿಯೇ ಸಪೋರ್ಟ್ ಕಿಯಾ ಹೈ ಉನ್ ತಮಾಮೋ ಕಾ ಶುಕ್ರಿಯಾ ಅದಾ ಕರ್ತೇ ಹುಯೇ ಮೈಂ ಅಪ್ನಿ ಬಾತ್ ಕೋ ಖತಮ್ ಕರ್ತಾ ಹೂಂ. ವಾಖಿರು ದಾವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.